ಗುಂಗುರು ಕೂದಲ. ಬ್ರೋ ಅಲ್ಲ ಯಾವಾಗ ನೋಡಿದ್ರು ಈ ನಾಯಿನ ಜೊತೆಲೆ ಕರ್ಕೊಂಡು ಓಡಾಡ್ತಾ ಇರ್ತಿರಲ್ಲ, ನಿಮ್ ಬೇರೆ ಫ್ರೆಂಡ್ಸೇ ಇಲ್ವಾ ಜೊತೆಲಿ ಹೋಗಕ್ಕೆ? ಯಾಕೆ ಹೇಳ್ತೀಯಮ್ಮ ಫ್ರೆಂಡ್ಸು? ಮನೇಲಿ ಎದ್ದ ತಕ್ಷಣ ಡೈಲಿ ಉಗಿತಾ ಇರ್ತಾರೆ ನಮ್ಮಮ್ಮ, ನಿನ್ ಜೊತೆ ಯಾವ ನಾಯಿ ಬರ್ತದೆ, ನಿನ್ ಜೊತೆ ಯಾವ ನಾಯಿ ಬರ್ತದೆ ಅಂತ. ಅದಕ್ಕೆ ನಾನು ಈ ನಾಯಿನ ಹಾಕೊಂಡ್ ತಿರ್ಗಾಡೋದು. ಮ್ಯಾಟ್ರು. ನಿಮ್ ಮನೇಲೂ ಹಿಂಗೇನಾ? ನಮ್ಮನೇಲಿ ಯಾಕೆ ಹೇಳ್ತೀರಾ ಬಿಡಿ, ದಿನ ಬೆಳಗಾದ್ರೆ ಇದ್ದಿದ್ದೆ. ಹಂಗಿದ್ರೆ ಇಟ್ಕೊ ಮತ್ತೆ. ನಿಮ್ ಜೊತೆನೇ ನಾಯಿ ಬರಲ್ಲ ಅನ್ನತ್ತೆ, ನನ್ ಜೊತೆ ಬೇರೆ ಬರುತ್ತಾ? ಫಸ್ಟ್ ನಿಮ್ ಜೊತೆಗೆ ಬರಂಗ್ ಪಳಗಿಸ್ಕೊಳ್ಳಿ, ಆಮೇಲೆ ನನಗೆ ಕೊಡಕ್ ಬನ್ನಿ.